ಎಲ್ಲ ನನ್ನ ಸುಸಂಸ್ಕೃತ ಯೂಟ್ಯೂಬ್ ವಿಡಿಯೋ ವೀಕ್ಷಕರಿಗೆ ಶುಭೋದಯ ಹಾಗೂ ಸುಸ್ವಾಗತ. ಶಿವಶಕ್ತಿ ಕಲಾಕೇಂದ್ರ ಸ್ಟುಡಿಯೋದಲ್ಲಿ ಸರಿಯಾಗಿ 9:46, ರೆಕಾರ್ಡ್ ಡೇಟ್ ಇವತ್ತು 3rd November 2024 ಸಂಡೇ, ಭಾನುವಾರ. 3-4 ದಿವಸದಿಂದ ನಾವೆಲ್ಲ ಬಹಳ ವಿಜೃಂಭಣೆಯಿಂದ ನಮ್ಮ ನರಕ ಚತುರ್ದಶಿ, ಮಹಾ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ, ಕನ್ನಡ ರಾಜ್ಯೋತ್ಸವ ಹಾಗೂ ನಿನ್ನೆ ದಿವಸ ನಾವೆಲ್ಲ ಕೂಡ ದೀಪಾವಳಿ, ನಮ್ಮ ಎಲ್ಲರ ಮನಸ್ಸು ಹೃದಯದಲ್ಲಿ ದೀಪಾವಳಿಯ ಆರಂಭವಾಗಿದೆ. ಇಂತಹ ಭಾನುವಾರದಲ್ಲಿ ನಮ್ಮ ಸಂಚಿಕೆ 3,000 ಮುಗಿಸಿ 3,300 ರಾದರ್
3320 3000 ಹೆಚ್ಚಲಿ ಅಂತ ಇನ್ನೊಂದು ಮೈಲಿಗಲ್ಲಿಗೆ ನಾವು ಪ್ರವೇಶ ಮಾಡ್ತಾ ಇದ್ದೀವಿ. 3301 ಇದಕ್ಕೆ ನಮ್ಮ ವ್ಯಕ್ತಿತ್ವ ವಿಕಸನ, ಅದು ಪರ್ಸನಾಲಿಟಿ ಡೆವಲಪ್ಮೆಂಟು, ವಿಚಿತ್ರ ಮನಸ್ಸ್ ಮೂಲಕ ಪೆಕ್ಯೂಲಿಯರ್ ಮೈಂಡನ್ನ ನಾವು ಒಂದು ಹದ ಮಾಡಿಕೊಂಡು ಮೆಡಿಟೇಷನ್ ಕಡೆ ಅಂದರೆ ಧ್ಯಾನದ ಕಡೆಗೆ 108 ಪಾರ್ಟ್ ಮುಗಿಸಿ ಈಗ ಪಾರ್ಟ್ 109. ನೆನ್ನೆ ದಿವಸ 300 ಮುಗಿಸಿದ್ದಕ್ಕೆ ಬಹಳಷ್ಟು ಜನ ಬೇರೆ ದೇಶಗಳಿಂದ ಮತ್ತು ಇಲ್ಲಿಯವರು, ಸಾರ್ ಏನು ಸಾರ್ 3300 ಮುಗಿಸ್ತಾ ಇದ್ದೀರಾ, ಭಾಳ ವಿಶೇಷವಾಗಿ ಅದು ದೀಪಾವಳಿ ದಿವಸ ಅಂತ ಎಲ್ಲರಿಗೂ ನಾನು ಮೆಸೇಜ್ ಮಾಡಿದ್ದೀರಾ, ಸುಮಾರು ಜನ ಮಿಸ್ ಕಾಲ್ ಇತ್ತು, ನಾನು ಆನ್ಸರ್ ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಈ ಮೂಲಕನೇ, ಯಾಕೆಂದರೆ ಇವತ್ತೇ ಅಪ್ಲೋಡ್ ಆಗುತ್ತೆ, ತಮಗೆಲ್ಲರಿಗೂ ಕೂಡ ನಾನು ನಿಮ್ಮ ಆಭಾರಿಯಾಗಿದ್ದೇನೆ. ನನ್ನ ಆರಾಧ್ಯ ದೇವಿ ಪ್ರಕೃತಿ ಮಾತೆಯ ಆಶೀರ್ವಾದ ಇಡೀ ಪ್ರಪಂಚದ ನನ್ನ ಎಲ್ಲ ಸುಸಂಸ್ಕೃತ ವಿಡಿಯೋ ವೀಕ್ಷಕರಿಗೂ ಕೂಡ ದೊರಕಲಿ ಅಂತ ಪ್ರಾರ್ಥಿಸ್ತಾ ನಾವು ಈ ಪಾರ್ಟ್ 109 ವ್ಯಕ್ತಿತ್ವ ವಿಕಸನಕ್ಕೆ ಸಿಗ್ನೇಚರ್ ಟ್ಯೂನ್ ಒದಗಿ ಬಂದದ್ದು ಭೈರವಿ. ಭಾನುವಾರ ದಿವಸ ಭೈರವಿ. ಯಾಕೆ ಭೈರವಿನೇ ತೆಗೆದುಕೊಂಡಿದ್ದು ಅಂದರೆ, ಮೂರು ದಿವಸ ಹಬ್ಬ ಮಾಡಿದ್ದೀವಿ, ನಾಳೆ ಇದೆ ಎಲ್ರಿಗೂ ಹಬ್ಬ, ರಜಾ ಮಜಾ ಮಾಡಿರೋದು, ನಂತರ ಇಂದ ಒಂದು ನಿಮಿಷ ಸೀರಿಯಸ್ಸಾಗಿ ಕೆಲಸ ಮಾಡಬೇಕು. ಯಾಕೆಂದರೆ ನೋಡಿ, ರಜಾ ಕೊಡೋದು ಹಬ್ಬ ಇರೋದೇ ಅಷ್ಟೇ, ಮೂರೊತ್ತು ಹಬ್ಬ ಇದ್ದರೆ ಹಬ್ಬಕ್ಕೆ ಬೆಲೆ ಇರೋದಿಲ್ಲ. ಹಾಗೆಯೇ ನಮ್ಮಲ್ಲೂ ಅಷ್ಟೇ, ವಿಚಿತ್ರ ಮನಸ್ಸಿಗೆ ವ್ಯಕ್ತಿತ್ವ ವಿಕಸನ ಪರ್ಸನಾಲಿಟಿ ಮಾಡಿಕೊಂಡ್ರೇ ಧ್ಯಾನದ ಕಡೆಗೆ ಧ್ಯಾನ ಆಗೋಲ್ಲ ತಕ್ಷಣ. ನೆನ್ನೆ ದಿವಸ ಇನ್ನೊಂದು ವಿಚಾರ, ವಿಶೇಷವಾಗಿ ಒಬ್ಬರು ರಾಮಕೃಷ್ಣಾಶ್ರಮದ ಹಿರಿಯರೊಬ್ಬರು, ಅಂದರೆ ಅಲ್ಲಿ ಭಾಳ ವರ್ಷದ ಭಕ್ತರಾಗಿ ದೊಡ್ಡ ದೊಡ್ಡವ್ರನ್ನ, ಅವರಿಗೆ 99 ವರ್ಷ, ಅವ್ರ ಕೈಲಿ ಮಾತಾಡ್ಸಿದ್ರು. ಅವರು ಹೇಳಿದರು ನನಗೆ, ಸರ್ ನಾನು ಎಷ್ಟೋ ವರ್ಷ ಧ್ಯಾನ ಕಲ್ತಿದ್ದೀನಿ, ಇನ್ನೂ ನನ್ನ ಧ್ಯಾನದ ಪೂರ್ಣ ಅವಸ್ಥೆಗೆ ತಲುಪಿಲ್ಲ ನಾನು. ಅವರು ಈ ದೇಶದಲ್ಲಿಲ್ಲ, ಬೇರೆ ದೇಶದಲ್ಲಿದ್ದಾರೆ. ಅವರು ಹೇಳಿದರು ಎಷ್ಟು ಕಷ್ಟ ಇದೆ ಅನ್ನೋದು ಇದೆಲ್ಲ ಅರ್ಥ ಆಗ್ತಾ ಇದೆ ಅಂದ್ಬಿಟ್ಟು ಒಂದೆರಡು ಅನೆಕ್ಡೋಟ್ ಹೇಳಿದರು. ಅದು ಇನ್ನೊಂದು ಪುಸ್ತಕದಲ್ಲೂ ಸಿಕ್ತು, ಬಟ್ ಅದು ಇನ್ನೊಬ್ಬರ ಹೆಸರಲ್ಲಿದೆ. ಅವ್ರನ್ನ ಸ್ಮರಿಸಿ, ಅವರು ಶ್ರೀರಂಗನ್ ಅಂತ, ಅವರ 99 ವರ್ಷದ ಹಿರಿಯರ ಆಶೀರ್ವಾದನ ಪಡ್ಕೊಂಡು ಅವರ ಸ್ಮರಣ ಹೆಸರನ್ನು ಹೇಳಿಬಿಡಿ ಎಂದಿದ್ದರು. ಅದನ್ನು ಸ್ಮರಿಸಬೇಕು ಶ್ರೀರಂಗನ್, ಅವ್ರನ್ನ ಸ್ಮರಣೆ ಮಾಡಿಕೊಂಡು ಮುಂದೆ ಈ ಪಾರ್ಟ್ 109 ಭೈರವಿಯ ಸಿಗ್ನೇಚರ್ ಟ್ಯೂನ್ ಜೊತೆಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ಶವಾಸನದ ಬಗ್ಗೆ ಹೇಳಿದರು, ಅದನ್ನೇ ಅವರು ಪ್ರಸ್ತಾಪ ಮಾಡಿದ್ದು. ಸರ್ ನೀವು ಹೇಳಿದಂಗೆ ಶವಾಸನ ಅನ್ನೋದು ಎಷ್ಟು ಕಷ್ಟ ಎಲ್ಲ ಆಸನಕ್ಕಿಂತ, ಈಗಲೂ ನನಗೆ ಅಷ್ಟು ಪರಿಪೂರ್ಣವಾಗಿ ಸಿದ್ಧಿಸಿಲ್ಲ ಅಂದರು. ನೋಡಿ, ಇನ್ನು ಅವ್ರಿಗಿಂತ ಬೇಕಾ ಎಷ್ಟು, ಒಟ್ಟು 87 ವರ್ಷ ಯೋಗಾಸನ ಮತ್ತು ಇದನ್ನೆಲ್ಲ ಮಾಡ್ಕೊಂಡು ಬರ್ತಾ ಇನ್ನೂ ಮಾಡ್ತಾ ಇದ್ದಾರೆ, ಆರೋಗ್ಯವಾಗಿದ್ದಾರಂತೆ. ನೋಡಿ, ಇದು ಭಾಳ ವಿಶೇಷತೆ. ಆದ್ದರಿಂದ ನಾವ್ರು ಹೇಳಿದರು, ಹಿಂದಿನ ಸಂಚಿಕೆ ಮುಂದುವರಿಸ್ತಾ ಪ್ರಾಚೀನ ಋಷಿಗಳು ಹೇಳಿದ ಶವಾಸನವನ್ನು ಮಾಡಲು ಹೇಳಿದರು. ಅಲ್ಲಿಗೆ ನಾನು ನಿಲ್ಲಿಸಿದ್ದೆ. ಇದು ಶರೀರವನ್ನು ತಲೆಯಿಂದ ಪಾದದವರೆಗೂ ವಿಶ್ರಾಂತಿಗೊಳಿಸುತ್ತದೆ. ನಿಜ, ಫಸ್ಟ್ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಅಂತಾರೆ ನಮ್ಮಲ್ಲಿ. ಹಾಗೆ ರಿಲ್ಯಾಕ್ಸ್ ಎಷ್ಟು ನಮ್ಗೆ ಅಂದರೆ ಎಷ್ಟು ಸತಿ ರಿಲ್ಯಾಕ್ಸ್ ಹೇಳ್ಕೋಬೇಕು ಗೊತ್ತಾ? ಅದು ಕೂಡ ಅವರು ವಿಶೇಷವಾಗಿ ಹೇಳಿದರು. ಬಾಡಿಯಿಂದ ಹೆಬ್ಬೆಟ್ಟಿಂದ ಹಿಡಿದು ಕೊನೆಯವರೆಗೂ ಕೂಡ ಒಂದೊಂದು ಅಂಗವನ್ನು ಹೇಳಿಕೊಂಡು, ನೀವೊಂದು ಬೆಟರ್ ಅವ್ರು ಹೇಳಿದ್ದು ಅನಾಟಮಿಲಿ ಏನೇನಿದೆಯೋ ಅದನ್ನೆಲ್ಲ ತಿಳ್ಕೊಳ್ಳಿ ಒಬ್ಬರ ಹತ್ರ. ಹಾಗೆ ಎಲ್ಲೆಲ್ಲ ನಾಡಿ, ಒಂದು ದಿವಸಕ್ಕೆ ನಿಮ್ಗೆ ಅಷ್ಟು ಆಗೋಲ್ಲ, ಒಂದು ನಾಡಿನೂ ಕೂಡ ನಾವು ಅದಕ್ಕೆ ಒಂದು ರಿಲ್ಯಾಕ್ಸ್ ಹೇಳ್ಕೊಂಡು ಹೋಗ್ಬೇಕಂತೆ. ಅಂದರೆ ಸುಮ್ಮನೆ ಹೇಳ್ಕೊಂಡು ಹೋಗೋದಲ್ಲ, ರಿಲ್ಯಾಕ್ಸ್ ಆಗಬೇಕು. ಯಾವತ್ತೂ ಒಂದು ದಿವಸ 1% ಆಗುತ್ತಂತೆ ನೋಡಿ ಶವಾಸನದಲ್ಲಿ. ದಟ್ ಈಸ್ ವಾಟ್ ಅವರು ಇದು ಶರೀರವನ್ನು ತಲೆಯಿಂದ ಪಾದದವರೆಗೂ ವಿಶ್ರಾಂತಿಗೊಳಿಸಿ, ಅಂದರೆ ಮನುಷ್ಯನಿಗೆ ಈಗ 4 ದಿವಸ ವಿಶ್ರಾಂತಿ ತೊಗೊಂಡಿದ್ದೀವಿ, ನಾಳೆಯಿಂದ ಭೈರವಿಯ ಸ್ವರೂಪ ಆರಂಭ ಆಗುತ್ತೆ, ಹಾಗೂ ಮಾನಸಿಕ ವಿಶ್ರಾಂತಿಯನ್ನು ನೀಡುತ್ತದೆ. ಇದರಿಂದ ಏನಾಗುತ್ತೆ, ಒಂದು ಬಾಡಿ ಸೈಕೋಸೆಮೆಟಿಕ್ ಡಿಸಾರ್ಡರ್ ಅಂತ, ಬಾಡಿಗೆ ಯಾವಾಗತ್ತೆ ಆಗ ಮಾನಸಿಕವಾದ ನೆಮ್ಮದಿನೂ ಸಿಗುತ್ತೆ. ಮನಸ್ಸನ್ನು ಒಂದು ಸರೋವರದಂತೆಯೂ, ಒತ್ತಡಗಳನ್ನು ಅದರ ಮೇಲಿನ ಬಿರುಗಾಳಿ ಅಂತ ಕಲ್ಪಿಸಿಕೊಳ್ಳಬೇಕು. ನೋಡಿ, ಇದು ಅಷ್ಟೇ, ನಾವು ವಿ ಹ್ಯಾವ್ ಟು ಇಮ್ಯಾಜಿನ್. ಮಲ್ಕೊಂಡಿಟ್ಗೆ ಶವಾಸನ ಮಾಡ್ಕೊಂಡಿಟ್ಗೆ ಎಸ್, ಓ ಈ ಬೆರಳೆಲ್ಲ ರಿಲ್ಯಾಕ್ಸ್ ಆಯಿತು, ಓಕೆ ಆ ಕಾಲು ಬೆರಳು ರಿಲ್ಯಾಕ್ಸ್ ಆಯಿತು, ಒಂದೊಂದು ನಾಡಿಗಳು ಕೂಡ 72,000 ನಾಡಿಗಳಿದೆ, ಅಷ್ಟು ರಿಲ್ಯಾಕ್ಸ್ ಆಗ್ತದೆ. ಹೇಳ್ಕೊಳ್ಳೋದಿಲ್ಲ, ಅದನ್ನು ಅನುಭವಿಸ್ಬೇಕು. ಯು ಹ್ಯಾವ್ ಟು ಇಂಟರ್ನಲಿ, ಯು ಹ್ಯಾವ್ ಟು ಎಂಜಾಯ್ ದಟ್, ಅವು ಆಗ್ತಾಯಿದೆ ಅಂತ ಒಂದು ರೀತಿಯಾದ ಐ ಕೆನಾಟ್ ಎಕ್ಸ್ಪ್ಲೈನ್ ಇಯರ್, ಎಷ್ಟೇ ಮಾಡಿದ್ರು ಅದು ಯು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಾರೆ. ಎಕ್ಸ್ಪೀರಿಯನ್ಸ್ ಮಾಡಬೇಕು ಅದನ್ನು. ಮನಸ್ಸು ಅನ್ನೋದಿದೆಯಲ್ಲ, ಇದೊಂದು ಸರೋವರ ಅಂತ ಹೇಳ್ತಾರೆ. ಅದನ್ನು ಒತ್ತಡಗಳನ್ನು ಅದರ ಮೇಲೆ ಬಿರುಗಾಳಿ ಅಂತ ಕಲ್ಪಿಸಿಕೊಳ್ಳಬೇಕು. ಈಗ ಸರೋವರ ಶಾಂತವಾಗಿರುತ್ತೆ,
ಸಮುದ್ರ ಭರ್ಗರಿಯುತ್ತೆ. ನಾವೆಲ್ಲ ಸಮುದ್ರದ ಸಾಗರದ ಥರ ಇರ್ತೀವಿ, ಆದರೆ ಸರೋವರದ ಥರ ಆದಾಗ ಯಾವಾಗ ನಮ್ಮದು ಅದೊಂಥರ ಕಾಮ್ ಆಗಿರುತ್ತೆ ಮನಸ್ಸು. ಆಗ ಒಂದು ಸ್ಟಾರ್ಮ್ ಇನ್ ದಿ ಕಪ್ ಅಂತಾರೆ, ಹಾಗೆ ಒಂದು ಬಿರುಗಾಳಿ ಬೀಸುತ್ತೆ. ಆಗ ನಿಧಾನವಾಗಿ ಆ ಸರೋವರದ ಅಲೆಗಳು ಶಾಂತವಾಗುವಂತೆ ಭಾವಿಸಿಕೊಂಡರೆ ಮಾನಸಿಕ ಒತ್ತಡವು ಹೊರಟು ಹೋಗುತ್ತದೆ. ನೋಡಿ ಅವರು ಹೇಳೋದು ಅಂದರೆ ಇಷ್ಟು ಮಾಡ್ಕೋಬೇಕು, ಯಾ ಇಲ್ಲಿಂದ ತಲೆಯಿಂದ ಬಂದು ಇದು ಮನೆ ಹೆಬ್ಬೆರಳಿಂದ ಬಂದು ತಲೆವರೆಗೆ ಬಂದಾಗ ಆಗ ಮಾನಸಿಕ ಒತ್ತಡ. ಇದನ್ನು ರಿಲ್ಯಾಕ್ಸ್ ಟೆಕ್ನಿಕ್ ಅಂತ ಈಗಲೂ ಹೇಳ್ತಾರೆ. ತುಂಬ ಇದಾಗಿದ್ದಾಗ ಕೆಲವು ಕಂಪನೀಸಲ್ಲಿ ಐ ಥಿಂಕ್ ಇದನ್ನು ಹೇಳಿ ಅಂತ ಹೇಳಿದ್ದಾರೆ. ಮುಂದೆ ಸಾಧ್ಯವಾದರೆ ಯಾರೇ ಕೊಳ್ಳಿ, ಇದಕ್ಕೆ ಯಾವ ಧರ್ಮ ಏನೂ ಇಲ್ಲ, ಮನಸ್ಸಿರೋರಿಗೆಲ್ಲ ಮನೆ ಅಯ್ಯ ಮನುಷ್ಯಾಣಾಂ ಕಾರಣಂ ಬಂದ ಮೋಕ್ಷವು. ಇವನು ದೊಡ್ಡ ದೊಡ್ಡ ಸಿಇಒಸ್ಗಳು ಕೂಡ ಕೆಲವು ಸಂದರ್ಭದಲ್ಲಿ ಯಾವ ರೀತಿ ಏನೋ ಏನೋ ಆಗಿಬಿಟ್ಟಿರುತ್ತೆ, ಪಾಪ ಯಾವುದೋ ಶಿಪ್ಪಿಂಗ್ ಬರಬೇಕಿರುತ್ತೆ, ಅದಾಗಿರೋಲ್ಲ. ಮನುಷ್ಯ ಬದುಕಿದ್ರೆ ತಾನೆ ನಾವೆಲ್ಲ ಒಂದು ಗಳಿಗೆ ನಾವು ಹೌದಲ್ವಾ, ಏನೋ ಇದಕ್ಕೊಂದು ಕಾರಣ ಇದೆ ಬರದೇ ಇರೋದಕ್ಕೆ. ಎಷ್ಟೋ ಕೋಟಿ ಬಿಲಿಯನ್ಸ್ ಅಂತ ಇಟ್ಕೊಳ್ಳೋಣ, ನಾವು ಅಧೀರರಾಗೋ ಬದಲು ಒಂದು ಗಳಿಗೆ ಇದು ಒಂದು ಪರೀಕ್ಷೆ, ಇಷ್ಟೊಂದು ಆಗಿದೆಯಲ್ಲ ಅಂತ ಅಂದ್ಕೋಬೇಕಂತೆ. ಆಗ ಅದು ಬೇರೆ ರೀತಿ ಬರುತ್ತೆ, ಬರದೇ ಇದ್ದರೂ ಪರವಾಗಿಲ್ಲ, ಐ ಕ್ಯಾನ್ ಸಸ್ಟೈನ್ ಅನ್ನೋ ಯಾಕೆಂದರೆ ಮನುಷ್ಯನಿಗೆ ಮುಖ್ಯವಾಗಿರ್ತಕ್ಕಂಥ ಆರೋಗ್ಯ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ. ನಿಧಾನವಾಗಿ ಆ ಸರೋವರದ ಅಲೆಗಳು ಶಾಂತವಾಗುವಂತೆ ಭಾವಿಸಿಕೊಂಡರೆ ಮಾನಸಿಕ ಒತ್ತಡವು ಹೊರಟು ಹೋಗುತ್ತದೆ. ನೋಡಿ ಪ್ರೆಷರ್ ಆಫ್ ಮೈಂಡ್ ಇದೆಯಲ್ಲ, ಎಲ್ರಿಗೂ ಪ್ರೆಷರ್ ಪ್ರೆಷರ್ ಅಂತಾರೆ. ಈಗ ಮಕ್ಕಳುಗಳು ಕೂಡ ನನಗೆ ಪ್ರೆಷರ್ ಇದೆ ಅಂತಾರೆ. ನಾವು ಪ್ರೆಷರ್ ಪ್ಲೆಷರ್ ಮಾಡ್ಕೋಬೇಕು ಪ್ರೆಷರ್ನ, ಮಾನಸಿಕ ಒತ್ತಡ ಹೊರಟು ಹೋಗುತ್ತೆ. ಇದಲ್ಲದೆ ವೈದ್ಯರು ಅವನಿಗೆ ಒಂದು ಸುಂದರವಾದ ದೃಶ್ಯವನ್ನು ಜ್ಞಾಪಿಸಿಕೊಳ್ಳುವಂತೆ ಹೇಳಿದರು. ನಾವು ಯಾಕೆ ನಾವು ಪುಣ್ಯಕ್ಷೇತ್ರಗಳಿಗೆ ಹೋಗೋದು, ಜೊತೆಗೆ ನಮ್ಮ ಎಂಟರ್ಟೈನ್ಮೆಂಟ್ಗೋಸ್ಕರ ನಮ್ಮ ಮಾನಸಿಕ ಅದಕ್ಕೆ ರೆಸ್ಟ್ ಆ್ಯಂಡ್ ರಿಕೋಪರೇಷನು ಯಾವಾಗಲೂ ನಾವು ಹೋಗೋದು ಸಮುದ್ರ ಆಮೇಲೆ ಬೆಟ್ಟ ಕಾಡು ವನಗಳು ಅಂದರೆ ತೋಟ ಒಳ್ಳೊಳ್ಳೆಯದು ಅಂತ ಕಡೆದೆಲ್ಲ ಹೋಗಿರ್ತೀವಲ್ಲ, ಅದೆಲ್ಲ ಒಟ್ಟಿಗೆ ಅಲ್ಲಿರೋ ಒಂದು ಹೂವು, ಅಲ್ಲಿರೋ ಒಂದು ಝುಣಿ ಅಂತ ಒಂದು ಗಾಳಿ, ಆಮೇಲೆ ಮೇಲಿರ್ತಕ್ಕಂಥ ಒಂದು ಆಕ್ಸಿಜನ್ನು, ಇದೆಲ್ಲ ಮನಸ್ಸು ಕಲ್ಪಿಸ್ಕೋಬೇಕು. ಆವಾಗೆಲ್ಲ ಜ್ಞಾಪಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಸಮುದ್ರ ತೀರ, ಹಿಮಾಲಯ, ಆಮೇಲೆ ಕನ್ಯಾಕುಮಾರಿ, ಮಾರ್ನಿಂಗ್ ಸನ್ ಆಗ್ತಾನೆ, ಅರುಣೋದಯ ಆಗಿರ್ತಾರೆ ಅದು, ಬೆಳದಿಂಗಳಲ್ಲಿ ದೋಣಿ ವಿಹಾರ ಕ್ರೂಸಿಗೆ ಹೋಗ್ತೀವಿ ನಾವು, ಆಗ ಆ ಇದು ಹೆಂಗಿರುತ್ತೆ ಎಂಜಾಯ್ ಮಾಡ್ಕೊಳ್ಳೋದು. ಅವೆಲ್ಲ ಯಾಕೆ ಹೋಗೋದು ಅಂದರೆ ಮನಸ್ಸಿಗೆ ಅದು ಒಂದು ಒತ್ತಾಗಿರುತ್ತೆ. ಯಾಕೆಂದರೆ ಯಾವಲೋ ಒಂದು ಸೀನವೇ ನಮ್ಮ ಕನಸಿನ ರೂಪದಲ್ಲಿ ಅವೆಲ್ಲ ನಮಗೆ ಕಾಣಿಸ್ಕೊಡುತ್ತೆ. ಅದೇ ಸುಂದರ ಕನಸನ್ನು ಕಟ್ಕೊಂಡು ಆ ಕನಸನ್ನು ನೆನಸು ಮಾಡಿಕೊಂಡು ಆ ಕನಸನ್ನು ಮತ್ತೆ ಸ್ಮರಣೆಗೆ ತಂದ್ಕೊಳ್ಳೋದೇನೆ. ಇಂಥ ದೋಣಿ ವಿಹಾರ ಇತ್ಯಾದಿಗಳನ್ನು ಕಲ್ಪಿಸಿಕೊಂಡ್ರೆ ಸಾಕು ಅಂಥ ಟೈಮ್ನಲ್ಲಿ ಒಂದು ರೀತಿಯಾದ ಇದು ಈ ಸಮಾಧಾನ ಅನ್ನೋದನ್ನ ಯಾರೇ ಬೇರೆಯವ್ರು ಮಾಡೋಕ್ಕಾಗಲ್ಲ. ಅದಕ್ಕೆ ಎಷ್ಟು ಜನ ಹೇಳ್ತಾರೆ ನೋಡಿ, ಯಾವ್ದಾರದು ನಿನಗೆ ನೀನೇ ಸಮಾಧಾನ ಪಟ್ಕೋಬೇಕು. ಯಾವುದಪ್ಪ, ಎಲ್ಲ ದಾನಗಳಿಗಿಂತ ಕೂಡ ಮುಖ್ಯವಾದ ಮಗನಿಗೆ ಮನುಷ್ಯನಿಗೆ ಬೇಕಾಗಿರೋದು ಸಮಾಧಾನ. ಇಲ್ಲಿ ಸಮ ಅಂದರೆ ಅರಕ್ಕೆ ಹೆಚ್ಚಬೇಡ ಬರತ್ತೆ, ಏನೇ ಆಗಿರಲಿ ನೀನು ಒಂಥರ ಬ್ಯಾಲೆನ್ಸಿಂಗ್ ಆಗಿರಲಿ, ಅದನ್ನೇ ಸಮ ದಾನ. ಈ ದಾನ ಯಾರಿಗಪ್ಪ ಕೊಡೋದು ಅಂದರೆ ಬೇರೆಯವ್ರಿಗೆಲ್ಲ, ದಾನ ಕೊಡೋದೆಲ್ಲ ನಾವು ಬೇರೆಯವ್ರಿಗೆ ವಸ್ತುಗಳನ್ನು ಇತ್ಯಾದಿಗಳನ್ನು. ಈ ಸಮಾಧಾನ ಅನ್ನೋದು ಯಾರಿಗೆ ಕೊಟ್ಕೊಳ್ಳೋದು ಅಂದರೆ ನಮಗೆ, ನಾವು ನಮ್ಮ ಮನಸ್ಸಿಗೆ ಹೃದಯಕ್ಕೆ ಕೊಟ್ಕೊಂಡ್ರೆ ಆಗ ನಾವು ಇನ್ನಷ್ಟು ಅಚೀವ್ ಮಾಡ್ಬೋದು. ಇದೇ ಏನಾಗುತ್ತೆ ಅಲ್ಲಿಗೆ ಒಂಥರ ಮಾಡಿರೋದೆಲ್ಲ ಹೋಗ್ಬಿಡುತ್ತೆ. ಆದ್ದರಿಂದ ಕಲ್ಪಿಸಿಕೊಂಡ್ರೆ ಸಮಾಧಾನ ಸಿಗುತ್ತೆ. ಕೆಲವು ಪದಗಳನ್ನು ಪುನರುಚ್ಚಾರಣೆ ಮಾಡುವುದರಿಂದಲೂ ಒತ್ತಡ ಮಾಯವಾಗಿ ಶಾಂತಿ ಸಿಗುತ್ತದೆ. ನಮ್ಮ ಜೀವನದಲ್ಲಿ ಎಷ್ಟೆಷ್ಟೋ ಒಳ್ಳೊಳ್ಳೆ ಘಟನೆಗಳಾಗಿರುತ್ತೆ, ತುಂಬ ದೊಡ್ಡ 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 ಕೆಲವರಿಗೆ ಒಳ್ಳೊಳ್ಳೆ ಸನ್ಮಾನಗಳು ಪ್ರಶಸ್ತಿಗಳು ಅವೆಲ್ಲ ಒಂದೊಂದು ಬಹಳ ಅಮೃತಗಳಿಗೆ ಅಂತ ಕರಿತೀವಿ. ಹಾಗೆ ನಿತ್ಯ ಜೀವನದಲ್ಲಿ ಬೇರೆಯವ್ರಿಗೆ ಅದೆಲ್ಲ ಆಗದೇ ಇದ್ದರೂ ಕೂಡ ನಮ್ಗೆ ಹುಟ್ಟಿದ್ದು ಆಮೇಲೆ ನಮಗೆ ಪ್ರತಿ ವರ್ಷವೂ ನಮಗೆ ವರ್ಸೆಚ್ ಮಾಡಿರ್ತಾರೆ, 5 ವರ್ಷ ಆದಮೇಲೆ ನಮ್ಗೆ ಗೊತ್ತಾಗಿರುತ್ತೆ ಅವತ್ತು ನಾವು ಕಿರೀಟ ಹಾಕ್ಕೊಂಡಿದ್ದು ಏನೇನೇನೇನೋ ನಮಗೆ ಕಲ್ಪಿಸ್ಕೊಂಡ್ರೆ ಆ ಒಳ್ಳೆ ಬಟ್ಟೆ ಹಾಕ್ಕೊಂಡಿದ್ದು ಅವಾಗೆಲ್ಲ ಬಂದು ನಮಗೆ ಒಂಥರ ದೃಷ್ಟಿ ಬೊಟ್ಟಿಟ್ಟಿದ್ದು ಇವನ್ನೆಲ್ಲ ಸ್ಮರಣೆ ಮಾಡಿಕೊಂಡ್ರೆ ಆಹಾ ನಮಗೆ ಎಷ್ಟೊಂದು ದೇಹಕ್ಕಾಗಿರೋ ಒಂದು ಅಲಂಕಾರ, ಆಮೇಲೆ ಅದೆಲ್ಲ ಮಾನಸಿಕ ಅಲಂಕಾರ ಆಗುತ್ತೆ. ಸ್ಮರಣೆ ಒಂದೇ ಸಾಲದೆ ಅಂತಾರೆ, ಸ್ಮರಣೆ ಮಾಡ್ಕೋತಾ ಇರಬೇಕಂತೆ.
ಅದರಲ್ಲೂ ಕೂಡ ಒತ್ತಡ ಮಾಯವಾಗಿ ಶಾಂತಿ ಸಿಗುತ್ತದೆ. ನೋಡಿ, ಶವಾಸನದಿಂದ ಶುರುವಾಗಿ ಹೆಸರು ನೋಡಿದ್ರೆ ಶವಾಸನ ಅಂದರೆ ನಾವು ಯಾವಾಗ ಶವ ಆಗೋದು, ಯಾವಾಗ ಚೇತನ ಎಲ್ಲ ಉಡುಗೋಗಿರುತ್ತೋ ನಮ್ಮಲ್ಲಿ ಎಲ್ಲವನ್ನು ಕೂಡ ಆ ಸೃಷ್ಟಿ ಮಾತೆ ಅದನ್ನೆಲ್ಲ ಒಂದು ರೀತಿ ವ್ಯಾಕ್ಯೂಮ್ ಮಾಡಿಬಿಡ್ತಾಳೆ. ಆ ರೀತಿ ನಮ್ಮ ಮನಸ್ಸನ್ನು ನಾವು ಕಲ್ಪಿಸ್ಕೊಂಡ್ರೆ ಶವಾಸನ ಆಗುತ್ತೆ. ಆಗ ತಿರ್ಗಾ ವಿ ಕ್ಯಾನ್ ಕಮ್ ಬ್ಯಾಕ್, ಬಟ್ ಪರ್ಮನೆಂಟ್ ಶವ ಆಗ್ತೀವಲ್ಲ, ವಿ ಕೆನಾಟ್ ಕಮ್ ಬ್ಯಾಕ್. ಬಂದ ಕಡೆಗೆ ವಾಪಸ್ ಹೋಗ್ತೀವಿ. ಬಟ್ ಬದುಕಿರುವಾಗ ಸಿಗೋ ಶಾಂತಿ ಯಾವುದು ಅಂದರೆ ಈ ರೀತಿಯ, ಇದು ಒಂದು ಸ್ವಭಾವ ಅಷ್ಟೇ, ಮನುಷ್ಯನ ಸ್ವಭಾವ. ಆ ರೀತಿ ಶವಾಸನ ಮಾಡ್ಕೋಬೇಕು. ಶಾಂತಿಯಲ್ಲಿ ನೆಲೆಗೊಂಡ ಒಬ್ಬ ವ್ಯಕ್ತಿಯು ಏನು ಮಾಡಬಲ್ಲ ಎಂಬುದಕ್ಕೆ ಒಂದು ಉದಾಹರಣೆ ಮೂಲಕ ಮುಂದಿನ ಸಂಚಿಕೆ ತಿಳ್ಕೊಳ್ಳೋಣ. ಈಗ ಭೈರವಿ ಸ್ವರೂಪದಲ್ಲಿದ್ದೀನಿ. ಇನ್ನೊಂದು ಒಬ್ಬರು ಸ್ವಾಮಿ ಅವ್ರ ಹೆಸರು ಹೇಳಿಬಿಟ್ಟಿರ್ತೀನಿ, ಅವರು ಹೇಳಿದರು ಸ್ವಾಮಿ ವಿರಜಾನಂದ ಜಿ ಏನು ಹೇಳಿದ್ರು ಒಂದು ಉದಾಹರಣೆಯಲ್ಲಿ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ.